ಅಪಾಚಿ ಬೆನ್ನೆಲಿ ಎಲ್ಲ ಒಂಥರ ಮಿಕ್ಸ್ ಮಸಾಲ ಹೊಡೆದಂಗೆ ಇದೆ. ಸೂಪರ್ ಬೈಕ್ ಇದ್ದಂಗೆ ಇದೆ. ಆಮೇಲೆ ಸ್ಟ್ಯಾಂಡು ಒಂದು ಸಣ್ಣ ಕಡ್ಡಿ ಥರ ಇಟೇಟ್ ನುಗ್ಗೆಕಾಯಿ ಇದ್ದಂಗೆ ಐತೆ. ಆರ್ ಅಂದರೆ ರಿವರ್ಸು. ಇದು ಡಿ ಅಂತ ಇದೆಯಲ್ಲ, ಇದು ದೇವರಾಣೆ ನನಗೂ ಗೊತ್ತಿಲ್ಲ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ ನಾವು ಇವತ್ತು ವಾಪಸ್ ಬಂದಿದ್ದೀವಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಸೊ ನಾರ್ಮಲ್ ಆಗಿ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂದರೆ ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಡು ಬನ್ನಿ. ಸೊ ಇವತ್ತಿನ ವೀಡಿಯೋ ಯಾವುದು ಬಗ್ಗೆನಪ್ಪ ಅಂದರೆ ಒಂದು ಸೂಪರ್ ಬೈಕ್ ಥರನೇ ಇರುವ ಒಂದು ಎಲೆಕ್ಟ್ರಿಕ್ ಬೈಕ್. ಸೊ ನೋಡಿದ ತಕ್ಷಣ ನಿಮ್ಗೆ ಅನಿಸುತ್ತೆ ಕವಾಸಕಿ z1000 ಇದ್ದಂಗೆ ಇದೆ ಅಂತ. 100% ಗುರು. ಮುಂದೆಗಡೆಯಿಂದ ನೋಡಿ, ಸೈಡಿಂದ ನೋಡಿ, ಹಿಂದೆಗಡೆಯಿಂದ ನೋಡಿ, ಕೆಳಗಡೆಯಿಂದ ನೋಡಿ, ಎಲ್ಲಿಂದ ನೋಡೋದು ಗಾಡಿ ಒಳ್ಳೆ ಸೂಪರ್ ಬೈಕ್ ಥರನೇ ಬಲ್ಜಾಗಿ ಸಖತ್ ದೊಡ್ಡದಾಗಿ ಕ್ರೇಜಿಯಾಗಿದೆ. ಗಾಡಿ ವೆಯ್ಟು ಎಲ್ಲ ಹಂಗೆ ಇದೆ. ಓಡಿಸ್ಬೇಕಾದ್ರೆ ಸ್ಪೀಡು ಇದೆ. ಸ್ಪೀಡ್ ಎಷ್ಟು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ಸಿನಿಮ್ಯಾಟಿಕ್ನ ನೋಡ್ಕೊಂಡು ಬನ್ನಿ. ಬಂದ್ಬಿಟ್ಟು ನೀವು ಕವಾಸಕಿ z1000 ಅಂದ್ಕೊಂಡ್ರೆ ತಪ್ಪು. ಇದು z1000 ಅಲ್ಲ, ಯಾವುದೂ ಅಲ್ಲ. ಸುಮ್ಮನೆ ಅಲ್ಲಿ Z ಅಂತ ಹಾಕ್ಬಿಟ್ಟು 1000 ಅಂತ ಹಾಕಿದ್ದಾರೆ ಲುಕ್ಗೆ ಅಷ್ಟೇ. ಬಟ್ ನೀವು ಈ ಗಾಡಿ ಮಾಡಿರೋದು ನೋಡಿದ್ರೆ ನಿಮಗೆ ಅಪಾಚಿ ಬೆನ್ನೆಲಿ ಎಲ್ಲ ಒಂಥರ ಮಿಕ್ಸ್ ಮಸಾಲ ಹೊಡೆದಂಗೆ ಇದೆ. ಸೊ ನಿಮಗೆ ಯಾವ ಕಂಪನಿ ಗಾಡಿ ಥರ ಫೀಲ್ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಗಾಡಿ ಕಂಪ್ನಿ ನೇಮ್ ಬಂದ್ಬಿಟ್ಟು ಬಿಲಿಕ್ಸ್ ಅಂತ, ಬಟ್ ಮಾಡೆಲ್ ನೇಮು ಸ್ಕೈಲರ್ ಅಂತ ಅಷ್ಟೇ. ಈ ಕವಾಸ್ಕಿ ಎಲ್ಲ ಅಂದ್ಕೋಬೇಡಿ. ನೋಡಿದ ತಕ್ಷಣ ಕಲರ್ ಮಾತ್ರ ಕೆಂಪಗಿದೆ, ಯಾವುದೋ ಕವಾಸ್ಕಿ ತಂದುಬಿಟ್ಟವನೆ ಅಂತ. ಬಟ್ ಲುಕ್ಸಲ್ಲಿ ಮಾತ್ರ ಕವಾಸ್ಕಿ ಇದ್ದಂಗೆ ಇದೆ. ಸೇಮ್ ಸೂಪರ್ ಬೈಕ್ ಇದ್ದಂಗೆ ಇದೆ. ಕುತ್ಕೊಳ್ಳೋಕ್ಕೂ ಅಷ್ಟೇ. ನೋಡೋದಲ್ಲ ಸಿನಿಮ್ಯಾಟಿಕಲ್ಲಿ ಹೆಂಗೆ ಕಾಣಿಸ್ತೀವಿ ಒಬ್ರು ಕುತ್ಕೊಂಡ್ರೆ ಅಂತ. ಸೀರಿಯಸ್ ಆಗಿ ಸಕ್ಕತ್ತಾಗಿದೆ. ಸೊ ಇವಾಗ ಗಾಡೀಲಿ ಏನೇನು ಮಾಡಿದ್ದಾರೆ, ಏನೇನು ಇಟ್ಟಿದ್ದಾರೆ, ಹೆಂಗಿದೆ, ಎಲ್ಲೆಲ್ಲಿ ಏನೇನಿದೆ ಇವೆಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಗಾಡಿ ಬಂದುಬಿಟ್ಟು ಸರ್ವಿಸ್ಗೆ ನಮ್ಮ ಜಗದೀಶ್ ಅವ್ರ ಹತ್ರ ಬಂದಿತ್ತು. ನಾನು ಅವರು ನೆನ್ನೆ ನೈಟ್ ಮಾತಾಡಬೇಕಾದ್ರೆ ನೋಡಿದೆ, ಯಾವುದೋ ಇಂಟ್ರೆಸ್ಟಿಂಗ್ ಗಾಡಿ ಥರ ಕಾಣಿಸ್ತು. ಬ್ರೋ ನಾನು ವೀಡಿಯೋ ಮಾಡ್ತೀನಿ, ನೋಡಿ ನೆಕ್ಸ್ಟ್ ದಿನ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೊಂದು ಎಲೆಕ್ಟ್ರಿಕ್ ಬೈಕ್ಸ್ಗೆಲ್ಲ ಸರ್ವಿಸ್ ಮಾಡ್ತಾರೆ. ನಿಮ್ಮ ಹತ್ರ ಯಾರೋ ಎಲೆಕ್ಟ್ರಿಕ್ ಬೈಕ್ಸ್ ಇತ್ತು ಅಂದರೆ ಸರ್ವಿಸ್ಗೆ ನಮ್ಮ ಜಗದೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಏನು ದೊಡ್ಡ ಕೆಲಸ ಎಲೆಕ್ಟ್ರಿಕಲ್ಲಿ ಸರ್ವಿಸ್ ಎಲ್ಲ ಏನಿಲ್ಲ. ಆದ್ದರಿಂದ ಎಲ್ಲರೂ ಮಾಡ್ಕೋಬೋದು, ನೀವು ಮಾಡ್ಕೋಬೋದು. ನಿಮಗೆ ಮಾಡ್ಕೊಳಕ್ಕೆ ಬಂದಿದೆ ನಮ್ಮ ಜಗದೀಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಗಾಡಿಗೆ ಬಂದು ಇವಾಗ ಹಬ್ ಮೋಟರ್ನ ಯೂಸ್ ಮಾಡಿದ್ದಾರೆ. ಸೊ ನೋಡಿ, ಇದೇ ಹಬ್ ಮೋಟರ್ ಅಂತ. ಹಬ್ ಮೋಟರ್ ಸ್ಪೆಕ್ಸ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಸೈಡಲ್ಲಿ ಅದು ಹಾಕಿರ್ತೀನಿ, ನೋಡ್ಬೋದು. ತುಂಬಾ ಪವರ್ಫುಲ್ ಇದೆ, ಸಖತ್ ಕ್ರೇಜ್ ಆಗಿದೆ. ಆಮೇಲೆ ಹಿಂದೆಗಡೆ ಟೈರ್ ನೋಡ್ತಾ ಇರ್ಬೋದು, ಫುಲ್ ಬಟನ್ ಟೈರ್ಸ್ ಎಲ್ಲ ಇದ್ದಂಗಿದೆ. ಒಳ್ಳೆ ಗ್ರಿಪ್ ಇದೆ. ಬಟ್ ಆದ್ರೂ ಸ್ಕಿಡ್ ಆಗೇ ಆಗುತ್ತೆ. ರ್ಯಾಲ್ಕೋ ಕಂಪ್ನಿದು ಅಷ್ಟೊಂದೇನು ಮಜಾ ಇಲ್ಲ. ನಿಮಗೆ ಬಟನ್ ಟೈರ್ಸಲ್ಲಿ ತೊಗೋಬೇಕು ಅಂದರೆ MRF ಇಲ್ಲ C8 ತೊಗೊಳ್ಳಿ. C8 ನಂದಂತೂ ಸಕ್ಕತ್ತಾಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಗಾಡಿಗೆ ಈ ಕಡೆಯಿಂದ ಬಂದ್ವಿ ಅಂದರೆ, ಸೊ ಇಲ್ಲಿ ನೋಡ್ಬೋದು ಡಿಸ್ಕ್ ಬ್ರೇಕ್ ಇದೆ. ಡಿಸ್ಕ್ನ ಯೂಸ್ ಮಾಡಿದ್ದಾರೆ. ಬ್ರೇಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಕೆಳಗಡೆ ಕಾಲ ಹತ್ರ ಎಲ್ಲೂ ಬ್ರೇಕ್ಸ್ ಇಲ್ಲ, ಎರಡೂ ಕೈ ಹತ್ರನೇ ಬ್ರೇಕ್ಸ್ ಇದೆ. ಯಾಕಂದರೆ ಕ್ಲಚ್ ಏನು ಇಲ್ವಲ್ಲ, ಆದ್ದರಿಂದ. ನೆಕ್ಸ್ಟು ಬನ್ನಿ ತೋರಿಸ್ತೀನಿ ನಿಮಗೆ ಸಸ್ಪೆನ್ಷನ್ ತೋರಿಸ್ತೀನಿ. ಮೋನೋ ಶಾಕ್ ಅಬ್ಸರಲ್ಲಿ ಬೇಜಾರೇನಪ್ಪ ಅಂದರೆ ಕೆಳಗಡೆ ನೋಡ್ಬೋದು ಎಷ್ಟು ಕೆಳಗಡೆ ಸಸ್ಪೆನ್ಷನ್ ಬಂದಿದೆ ಅಂತ. ನಿಮ್ಗೆ ಯಾವುದಾದ್ರು ಹಂಪ್ ಬಂದಾಗ ಅದು ಹಂಗೆ ಫ್ಲೆಕ್ಸ್ ಆಗಿ ಮೇಲೆ ಹೋಗುತ್ತೆ. ಬಟ್ ಏನಪ್ಪ ಅಂದರೆ ಅಕಸ್ಮಾತ್ ಸ್ವಲ್ಪ ದೊಡ್ಡ ಹಂಪ್ಗಳನ್ನ ಬಂತು ಅಂದರೆ ಟಚ್ ಆಗೇ ಆಗುತ್ತೆ. ಸೊ ಸಸ್ಪೆನ್ಷನ್ ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ನಿಸ್ತು ನನಗಂತೂ. ಸೊ ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ. ಆಮೇಲೆ ಸ್ಟ್ಯಾಂಡು ಇಷ್ಟು ವೆಯ್ಟ್ ಇರೋ ಗಾಡಿಗೆ ಒಂದು ಸಣ್ಣ ಕಡ್ಡಿ ಥರ ಇಟೇಟ್ ನುಗ್ಗೆಕಾಯಿ ಇದ್ದಂಗೆ ಐತೆ ಅಂಥ ಸ್ಟ್ಯಾಂಡನ್ನ ಕೊಟ್ಟಿದ್ದಾರೆ. ಸ್ವಲ್ಪ ದೊಡ್ಡದು ಕೊಡಬೇಕಲ್ವೇನ್ರು. ಅಯ್ಯೋ. ನೆಕ್ಸ್ಟು ಬಂದರೆ ಇದು ನೋಡಿ, ಇದು ಬ್ಯಾಟ್ರಿ ಫುಲ್ ಕೇಸಿಂಗ್ ಎಲ್ಲ ಹಾಕಿ ಫುಲ್ ಪ್ಯಾಕ್ ಆಗಿ ಕರೆಕ್ಟಾಗಿ ಫಿಟ್ ಮಾಡಿ ಇಟ್ಟಿದ್ದಾರೆ. ಓಡಿಸ್ಬೇಕಾದ್ರೆ ನಿಮಗೆ ಎಲ್ಲೂ ಶೇಕಿಂಗ್ ಎಲ್ಲ ಏನೂ ಬರೋಲ್ಲ. ಹಂಪಲ್ಲೆಲ್ಲ ಚೆನ್ನಾಗಿ ಓಡಿಸಿದ್ದೀನಿ. ಸೊ ಯಾವುದು ಶೇಕಿಂಗ್ ಎಲ್ಲ ಏನೂ ಬಂದಿಲ್ಲ. ಗಾಡಿ ಚೆನ್ನಾಗಿದೆ, ಆದ್ದರಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ DP ಸ್ವಿಚ್ ಇದೆ. ಆಮೇಲೆ ಕಂಟ್ರೋಲರ್ ಬಂದು ಟ್ಯಾಂಕಲ್ಲಿದೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡೆಲ್ಲ ಓಡ್ಸೋಕ್ಕಾಗಲ್ಲ, ಕಂಟ್ರೋಲರ್ ಇಲ್ಲೇ ಇರುತ್ತೆ. ಇದೆಲ್ಲ ಬಿಚ್ಚೋಕ್ಕೂ ಆಗೋಲ್ಲ ನಿಮಗೆ, ಸುಮ್ಮನೆ ಶೋಕಿಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ನೋಡ್ಬೋದು ಬ್ಯಾಟ್ರಿ ಇದೆ. ಬ್ಯಾಟ್ರಿ ರೇಂಜ್ ಬಂದುಬಿಟ್ಟು ನಿಮಗೆ 70 to 80-85 ಅಷ್ಟೇ ಬರೋದು, ಅದು ಮೇಲೆಲ್ಲ ಬರಲ್ಲ. ಗಾಡಿ ಸ್ಪೀಡು ಅಷ್ಟೇ 100ಇಂದ 120ವರೆಗೂ ಹೋಗುತ್ತೆ. ನಿಮಗೆ ಅಷ್ಟೊಂದು ಡೌಟ್ ಇತ್ತು ಅಂದರೆ ಕಂಪ್ನಿ ವೆಬ್ಸೈಟು BLIX ಅಂತ ಹಾಕ್ಕೊಳ್ಳಿ. ವೆಬ್ಸೈಟಲ್ಲಿ ಚೆಕ್ ಮಾಡಿ ಗಾಡಿ ಸ್ಪೀಡ್ ಹೆಂಗೆ ಹೋಗುತ್ತೆ ಅಂತ. ಸೊ ಸ್ಪೀಡ್ ಓಡಿಸ್ಬೇಕಾದ್ರೆಲ್ಲ ಹೆಂಗಿತ್ತು ಅಂತೆಲ್ಲ ಲಾಸ್ಟಲ್ಲಿ ಹೇಳ್ತೀನಿ. ಅದು ಬಿಟ್ಟರೆ ಫ್ರಂಟಲ್ಲಿ ಬಂದ್ವಿ ಅಂದರೆ ಡ್ಯುಯಲ್ ಡಿಸ್ಕ್ ಇದೆ. ನೋಡ್ಬೋದು ಈ ಕಡೆನೂ ಮತ್ತು ಈ ಕಡೆಯೂ. ಯಾಕಂದರೆ ಗಾಡಿ ಅಷ್ಟು ವೆಯ್ಟ್ ಇದೆ, ಅಷ್ಟು ಸ್ಪೀಡ್ ಇದೆ, ಅಷ್ಟು ಪವರ್ ಇದೆ. ಮೋಟ್ರ್ ಅಂತೂ ಹೆವಿ ಪವರ್ ಇದೆ, ಆದ್ದರಿಂದ ಬೇಕಾಗುತ್ತೆ ಅಂದ್ಬಿಟ್ಟು ಡ್ಯುಯಲ್ ಡಿಸ್ಕ್ನ ಇಟ್ಟಿದ್ದಾರೆ. ಆಮೇಲೆ ಈ ಕಡೆಯಿಂದ ಬಂದ್ವಿ ಅಂದರೆ ಇಲ್ಲಿ ಮುಂದೆ ಕಡೆ ಗ್ರಿಲ್ಸ್ ಎಲ್ಲ ಹಾಕಿದ್ದಾರೆ.
ಥರ ಕಾಣಿಸುತ್ತೆ, ಏನೂ ಇಲ್ಲ, ಸುಮ್ಮನೆ ಶೋಕಿಗೆ ಇವೆಲ್ಲ. ಗಾರ್ಡ್ಸು ಅಷ್ಟೇ, ಎಲ್ಲ ಕ್ರ್ಯಾಶ್ ಗಾರ್ಡು ಅದು ಇದು ಎಲ್ಲ ಹಾಕಿದಾರಲ್ಲ, ಇವೆಲ್ಲ ಸುಮ್ಮನೆ ಲುಕ್ಗೆ ಇರಲಿ ಅಂತ ಅಷ್ಟೇ, ಸುಮ್ಮನೆ ವೆಯ್ಟ್ ಕ್ರಿಯೇಟ್ ಮಾಡುತ್ತೆ. ಇವೆಲ್ಲ ಫುಲ್ ಡಿಸೈನು ಲುಕ್ಸ್ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಹೆಡ್ಲೈಟ್ ಅಂತೂ ಕ್ರೇಜಿ ಆಗಿದೆ, ಯಾಕಂದರೆ ನಾವು ನೈಟು ಟೆಸ್ಟ್ ಮಾಡಿದ್ವಲ್ಲ ಓಡಿಸ್ಬೇಕಾದ್ರೆ, ಸಖತ್ ಕ್ರೇಜಿ ಆಗಿತ್ತು, ಚೆನ್ನಾಗಿತ್ತು. ಆಮೇಲೆ ನಕ್ಕಲ್ ಗಾರ್ಡ್ಸ್ ಎಲ್ಲ ಕೊಟ್ಟಿದ್ದಾರೆ ಒಂಥರ ಲುಕ್ಸ್ ಬರಲಿ ಅಂತ. ನೆಕ್ಸ್ಟು ಹಿಂಗೆ ಈ ಕಡೆ ಬಂದ್ವಿ ಅಂದರೆ ಮಿರರ್ಸ್ ಇದೆ ನೋಡಿ, ಇದು ಮಿರರ್ಸ್ ಒಂಥರ ಡಿಫ್ರೆಂಟ್ ಆಗಿದೆ. ನಿಮ್ಗೆ ಹೆಂಗೆ ಬೇಕು ನೋಡಿ, ಹಿಂಗೆ ಹೆಂಗೆ ಬೇಕು ಹಂಗೆ ಹಿಂಗೆ ಮಾಡ್ಕೊಳ್ಳೋದು ನೋಡಿ, ಹೆಂಗಿದೆ ನೋಡಿ, ಹೆಂಗೆ ಬೇಕು ಹಂಗೆ ತಿರ್ಗಿಸ್ಕೋಬೋದು. ಒಂದ್ಸಲಿ ಟೈಟ್ ಮಾಡಿದ್ರೆ ಫುಲ್ ಲಾಕ್ ಆಗಿಬಿಡುತ್ತೆ. ಇವರು ಸರ್ವಿಸಿಗೆ ಬಂದಿದೆಯಲ್ಲ, ಸೊ ಇನ್ನು ಕೆಲಸ ಮಾಡ್ತಿದ್ದಾರೆ. ಈ ಗಾಡಿಗಳೆಲ್ಲ ತೊಗೊಂಡ್ರೆ ಈಗ ನಿಮಗೊಂದು ಎಲ್ಲ ಎಲೆಕ್ಟ್ರಿಕ್ ವೀಡಿಯೋಸಲ್ಲೂ ನೀವು ಕೇಳ್ತಾ ಇರ್ತೀರ, ಬ್ರೋ ಎಲೆಕ್ಟ್ರಿಕ್ ಗಾಡಿಗಳನ್ನೆಲ್ಲ ವಾಶ್ ಮಾಡ್ಬೋದಾ, ಏನಾಗಲ್ವಾ, ಮೋಟ್ರು ಬ್ಯಾಟ್ರಿಗೆಲ್ಲ ನೀರು ಬಿದ್ದುಬಿಟ್ರೆ ಡಮ್ಗಿ ಬಂದುಬಿಡುತ್ತಾ ಅಂತ. ಸೊ ಅದೊಂದು ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಹೋಗಿ ನೋಡ್ಕೊಬನ್ನಿ. ಈ ಗಾಡಿನೇ ವಾಶ್ ಮಾಡಿರೋದು. ಫ್ರಂಟಿಂದ ಲುಕ್ ನೋಡ್ತೀವಿ ಅಂದರೆ ನೋಡಿ, ಇಲ್ಲಿಂದ ಹಿಂಗೆ ನೋಡ್ತೀವಿ ಅಂದರೆ ಲುಕ್ ಮಾತ್ರ ಸೀರಿಯಸ್ ಆಗಿ ಒಂದು ಸೂಪರ್ ಬೈಕ್ ಥರನೇ ಇದೆ. ಲುಕ್ಸಲ್ಲಂತೂ ಪಕ್ಕಾ ಸೂಪರ್ ಬೈಕ್ ಅಂತಲೇ ಹೇಳ್ಬೋದು. ಕ್ರೇಜಿ ಆಗಿದೆ ಅಲ್ಲ, ಮುಂದೆಗಡೆ ಟ್ಯಾಂಕು ಇಷ್ಟು ದೊಡ್ಡದಾಗಿ ಮಸ್ತಾಗಿದೆ. ಸೊ ಇದರಲ್ಲಿ ಡ್ರೈವಿಂಗ್ ಮೋಡು ಎಲ್ಲ ಏನೇನಿದೆ, ಕನ್ಸೋಲ್ ಏನೇನಿದೆ ಎಲ್ಲ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಸೀಟು ಅಷ್ಟೇ ಹಿಂದೆಗಡೆ ಕೂತ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಇದಂತಲೇ ಹೇಳ್ಬೋದು, ಏನು ಪಿಲಿಯನ್ಗೆ ಸೇಮ್ R15 ಫೀಲ್ಸ್ ಕೊಡುತ್ತೆ ನಿಮಗೆ, ಬಟ್ ಅಷ್ಟೊಂದೇನು ಕಂಫರ್ಟ್ ಏನಿಲ್ಲ ದೇವರಾಣೆಗೂ. ಕೀ ನೋಡಿ ಈ ಥರ ಬರುತ್ತೆ, ಸೇಮ್ ಬೆನೆಲ್ಲಿ ಇದ್ದಂಗೆ ಕಾಪಿ ಮಾಡಿಬಿಟ್ಟವ್ರೆ. ಫುಲ್ಲು ರಿಮೋಟ್ ಎಲ್ಲ ಇದೆ, ರಿಮೋಟಲ್ಲಿ ಆನ್ ಮಾಡ್ಕೋಬಹುದು. ಹಿಂಗೆ ಹಾಕಿ ಹಿಂಗೆ ಆನ್ ಮಾಡಿದ ತಕ್ಷಣ ಇಲ್ಲಿ ಬ್ಯಾಟ್ರಿ ಪರ್ಸೆಂಟೇಜು ಕೆಪಾಸಿಟಿ ಎಲ್ಲ ತೋರಿಸುತ್ತೆ. ಇಲ್ಲಿ USB ಚಾರ್ಜಿಂಗ್ ಇದೆ, ಬೇಕಾದ್ರೆ ನೀವು ಗಾಡೀಲಿ ಹೋಗ್ತಾ ಚಾರ್ಜ್ ಮಾಡಿಕೊಂಡು ಫೋನ್ನ ಇಲ್ಲಿ ಹಾಕೋಬೋದು. ಇಲ್ಲಿ ಸ್ಪೀಡ್ ಎಷ್ಟು ಹೋಗುತ್ತೆ ಅಂತ ತೋರಿಸುತ್ತೆ, ಬ್ಯಾಟ್ರಿ ಪರ್ಸೆಂಟೇಜ್ ಇಲ್ಲೂ ತೋರಿಸುತ್ತೆ, ಟ್ರಿಪ್ ತೋರಿಸುತ್ತೆ. ಅದು ಬಿಟ್ಟರೆ ಇನ್ನು ದಬಾಕೋದು ಏನೂ ಇಲ್ಲ, ಕನ್ಸೋಲಲ್ಲಿ ಏನಂದ್ರೆ ಏನೂ ಇಲ್ಲ. ಬಟ್ ಅದನ್ನು ಸಿಂಪಲ್ಲಾಗಿ ಇಲ್ಲಿಂದ ನೋಡೋದಕ್ಕೆ ಲುಕ್ಕಲ್ಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಸ್ವಿಚ್ ಅಂತೂ ಡಮ್ಮಿ ಸ್ವಿಚ್ಚು, ಏನಕ್ಕೂ ಯೂಸ್ ಇಲ್ಲ, ಯಾಕಂದರೆ ಇದು ಆನ್ ಮಾಡಿ ಆಫ್ ಮಾಡಿ ಎರಡೂ ಒಂದೇ. ಇದು ಬಂದು ಹೆಡ್ಲೈಟು ಆನ್ ಆ್ಯಂಡ್ ಆಫ್ಗೆ, ಇದು ನೀವು ಸ್ಟಾರ್ಟ್ ಅಂದ್ಕೊಬಿಟ್ರಾ, ಅವೆಲ್ಲ ಏನಿಲ್ಲ, ಇವಾಗ ಎರಡು ಹಾರನೇ. ಇದು ಇಂಡಿಕೇಟ್ರು ನೋಡೋದು, ಇದು ಪಾರ್ಕಿಂಗ್ ಸ್ವಿಚ್ಚು. ಆನ್ ಮಾಡಿಬಿಟ್ಟು ಹಿಂಗಿಟ್ರೆ ನೋಡಿ ಪಾರ್ಕಿಂಗು ಬ್ಲಿಂಕ್ ಆಗ್ತಾ ಇರುತ್ತೆ, ಹಜಾರ್ಡು. ಆಮೇಲೆ ರೈಡಿಂಗ್ ಮೋಡ್ಸು, S ಅಂದರೆ ಸ್ಪೀಡು, ಆಮೇಲೆ P ಅಂದರೆ ಪಾರ್ಕಿಂಗು, R ಅಂದರೆ ರಿವರ್ಸು. ಇದು D ಅಂತಿದೆಯಲ್ಲ, ಇದು ದೇವರಾಣೆ ನನಗೂ ಗೊತ್ತಿಲ್ಲ. ಸೊ ಮೋಸ್ಟ್ಲಿ D ಅಂದರೆ ದೇವರಾಣೆ ಗೊತ್ತಿಲ್ಲ ಅಂತಲೇ ಅನಿಸುತ್ತೆ, ಸುಮ್ಮನೆ ಹೇಳಿದೆ. D ಅಂದರೆ ಡ್ರೈವ್ ಅಂತ, S ಅಂದರೆ ಸ್ಪೀಡು ಇಲ್ಲ ಸ್ಪೋರ್ಟು, ಇಲ್ಲ ಅಂದರೆ ಪಾರ್ಕಿಂಗು. ನೆಕ್ಸ್ಟು ರಿವರ್ಸ್ ಅಂದರೆ ಹಿಂದೆ ಹೋಗುತ್ತೆ. ಪಾರ್ಕಿಂಗ್ ಅಂದರೆ ಈಗ ನೀವು ಓಡಿಸಿದ ಟೈಮಲ್ಲಿ ಪಾರ್ಕಿಂಗ್ ಹಾಕ್ಬಿಟ್ರೆ ಎಕ್ಸ್ಲೇಟ್ರ್ ಕೊಟ್ಟರು ಮುಂದೆ ಹೋಗಲ್ಲ. ರಿವರ್ಸ್ಗೆ ಹಾಕ್ಕೊಂಡು ಎಕ್ಸ್ಲೇಟ್ರ್ ಕೊಟ್ಟರೆ ಹಿಂದೆ ಹೋಗುತ್ತೆ. ಡ್ರೈವ್ಗೆ ಹಾಕೊಂಡ್ರೆ ಒಂದು ಸ್ವಲ್ಪ ಸ್ಪೀಡ್ ಕಮ್ಮಿ ಇರುತ್ತೆ. ಸ್ಪೋರ್ಟ್ಸ್ಗೆ ಹಾಕೊಂಡ್ರೆ ಅಂತ ಹೋಗ್ಬಿಡುತ್ತೆ ಅಷ್ಟೇ. ಅದು ಬಿಟ್ಟರೆ ಹೈ ಬೀಮು, ಲೋ ಬೀಮು ಅಷ್ಟೇ, ಇನ್ನೇನೂ ಇಲ್ಲ. ನೋಡೋದಲ್ಲ ಹೆಂಗೆ ಅನ್ನಿಸ್ತು ಇದೊಂದು ಗಾಡಿ ರಿವ್ಯೂ, ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ. ಒಂದು ಅಜಾನುಬಾಹು ಗಾಡಿ, ಎಲೆಕ್ಟ್ರಿಕ್ ಸೂಪರ್ ಬೈಕ್ ಥರನೇ ಇದೆ, ಅದೇ ಸೂಪರ್ ಬೈಕ್ ಅಲ್ಲ. ಈ ಯಾವುದೋ ಒಂದು ಫಿಲಮ್ ಡೈಲಾಗ್ ಗೊತ್ತಲ್ಲ, ಇದು ಸೂಪರ್ ಬೈಕ್ ಥರನೇ, ಅದೇ ಸೂಪರ್ ಬೈಕ್ ಅಲ್ಲ ಆ ಥರ. ಸೊ ಈಗ ಇದನ್ನ ಓಡಿಸೋಣ. ಇದಕ್ಕೆ ಸೆಂಟ್ರ್ ಸ್ಟ್ಯಾಂಡ್ ಎಲ್ಲ ಏನೂ ಇಲ್ಲ. ಸೊ ನೀವೆಲ್ಲ ಏನು ಎಕ್ಸ್ಪೆಕ್ಟು ಮಾಡಬೇಡಿ. ಕುತ್ಕೊಳ್ಳೋಕ್ಕೆ ಈಸಿಯಾಗಿದೆ. ಕುತ್ಕೊಂಡ್ರೆ ಇಲ್ಲಿಂದ ಯಾವುದೋ ಸೂಪರ್ ಬೈಕ್ ಮೇಲೆ ಕುತ್ಕೊಳ್ಳೋ ಫೀಲ್ ಥರ ಇದೆ ನೋಡಿ. ಇಲ್ಲಿಂದ ಇಷ್ಟು ಆ ಲುಕ್ ಬರುತ್ತಲ್ಲ, ಅದಕ್ಕಾದರೂ ತೊಗೊಳ್ಳೇಬೇಕಿದ್ನ, ಆ ಥರ ಇದೆ. ಸೊ ಇವಾಗ ಸ್ಪೋರ್ಟ್ಸ್ ಮೋಡ್ ಬೇಡ, ಡ್ರೈವ್ ಮೋಡ್ಗೆ ಹಾಕ್ಕೊಳ್ಳೋಣ. ಸೊ ನೋಡಿ ಇಲ್ಲಿ ಮೋಡ್ ಚೇಂಜ್ ಮಾಡ್ಕೋತೀವಲ್ಲ, ಹಂಗೆ ಹಜಾರ್ಡ್ ಸ್ವಿಚ್ ಆಫ್ ಮಾಡಿಬಿಡೋಣ. ಪುಲ್ ಅಂತೂ ಇನಿಷಿಯಲ್ ಪುಲ್ ಅಂತೂ ಹೆವಿ ಆಗಿದೆ, ನೋಡ್ಬೋದು ಹೆಂಗಿದೆ ಅಂತ. ಸಕ್ಕತ್ತಿದೆ ಮಾತು, ಕ್ರೇಜಿ ಆಗಿದೆ. ನನಗಂತೂ ಇನಿಷಿಯಲ್ ಪುಲ್ ಇಷ್ಟ ಆಯಿತು. ಇದರಲ್ಲಿ ಇಷ್ಟ ಆಗದೆ ಇರೋದು ಇದೆ, ಅವೆಲ್ಲ ವೀಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ಇಷ್ಟ ಆಗಿದೆ ಅಂದರೆ ಅದು ಇನಿಷಿಯಲ್ ಪುಲ್ಲು ಹೆಂಗೆ ಹೋಗ್ತಾಯಿದೆ ನೋಡಿರಿ, ಅಂತ ಸಿಟಿಲಿ ಓಡಿಸೋದಕ್ಕೆ ಏನು ಸಕ್ಕತ್ತಾಗಿದೆ ನೋಡಿ. ಹಳ್ಳದಲ್ಲಿ ಇಲ್ಲಾಂದರೆ ಹಂಪಲ್ಲಿ ಎಲ್ಲೇ ಎತ್ತಾಕೋದು ಏನು ಅನಿಸಲ್ಲ, ಲೈಕ್ ಒಳಗಡೆಯಿಂದ ಶೇಕ್ ಆಗ್ತಾಯಿದೆ ಅಂತ. ಈಗ ನೀವು ಅಂದ್ಕೋಬೇಡಿ ಏನು ಪೇಯ್ಡ್ ಪ್ರಮೋಷನಾ, ಏನು ಪ್ರಮೋಟ್ ಮಾಡ್ತಾಯಿದೆಯಾ ಅಂತ. ದೇವರಾಣೆಗೂ ಬೇಕಾ ಬ್ರ್ಯಾಂಡ್ ನೇಮ್ನ ಮುಚ್ಚಿಬಿಡ್ತೀನಿ, ನನಗಂತೂ ಏನಿಲ್ಲ. ನನಗೆ ಗಾಡಿ ಇಷ್ಟ ಆಯಿತಾ ಪ್ರಮೋಟ್ ಮಾಡ್ತೀನಿ, ಅದು ಪೇಯ್ಡೋ ಫ್ರೀನೋ ಅವೆಲ್ಲ ಬೇಡ. ಗಾಡಿ ಚೆನ್ನಾಗಿದೆ, ಚೆನ್ನಾಗಿಲ್ಲದೆ ಇರೋದು ಹೇಳ್ತೀನಿ ಪಾಯಿಂಟ್ಸ್ ಇದರಲ್ಲಿ ಲಾಸ್ಟಲ್ಲಿ ಏನೇನು ಅಂತ. ಸೊ ಇನಿಷಿಯಲ್ ಪಿಕಪ್ಪು ತುಂಬಾ ಚೆನ್ನಾಗಿದೆ, ಸಿಟಿಲಿ ಓಡಿಸೋದಕ್ಕೆ ಚೆನ್ನಾಗಿದೆ, ವೆಯ್ಟ್ ಅನಿಸುತ್ತೆ, ಅದು ಪರವಾಗಿಲ್ಲ. ಸೊ ನೋಡಿ ಇದೆ, ಇವಾಗ ಹೇಳಿದ್ನಲ್ಲ ಟೋಟಲ್ ರೆಸ್ಪಾನ್ಸ್ ಚೆನ್ನಾಗಿಲ್ಲ. ಇನಿಷಿಯಲ್ ಟೋಟಲ್ ಹಂಗೆ ಎತ್ಕೊಳ್ಳಲ್ಲ, ಅಂದರೆ ಒಂದು 2 ಸಲ ಹಿಂಗೆ ಅನ್ಬೇಕು, ಸಡನ್ನಾಗಿ ಎತ್ಕೊಳ್ಳಲ್ಲ.
ಅದೊಂದು ಪ್ರಾಬ್ಲಮ್ ಇದೆ ಇದರಲ್ಲಿ, ಅದೊಂದೇ ಪ್ರಾಬ್ಲಮ್ ಇರೋದು. ಮೇಜರಾಗಿ ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳಲ್ಲೂ ಇರುತ್ತೆ, ಅಂದರೆ ಲೈಕ್ ಏತರಲ್ಲೆಲ್ಲ ಇರೋಲ್ಲ. ಏತರು ಓಲಾದಲ್ಲಿ ಅವೆರಡರಲ್ಲೇ ಇಲ್ಲ. ಇನ್ನು ಮಿಕ್ಕಿ ಎಷ್ಟೊಂದು ಗಾಡಿಗಳಲ್ಲಿ ನಾನು ಓಡಿಸಿರೋದು ಎಲ್ಲ ಗಾಡಿಗಳಲ್ಲೂ ಟೋಟಲ್ ರೆಸ್ಪಾನ್ಸ್ ಅಷ್ಟೊಂದು ಹೇಳ್ಕೊಳ್ಳೋ ಥರ ಏನು ಚೆನ್ನಾಗಿಲ್ಲ. ಏತರ್ ನೋಡಿ ಹೆಂಗಿದೆ ಅಂತ, ನಿಮಗೆ ಸ್ಮೂತ್ ಬಟರ್ ಸ್ಮೂತ್ ಅಂತ ಹೋಗುತ್ತೆ. ಓಲಾನು ಅಷ್ಟೇ ಫುಲ್ ಸ್ಮೂತಾಗಿದೆ ನೋಡಿ. ಇಂಥ ಜಾಗದಲ್ಲೆಲ್ಲ ಓಡಿಸೋದು ಏನೂ ಆಗೋಲ್ಲ. ಈ ಗಾಡಿನ ವಾಶ್ ಮಾಡಿದ್ವಲ್ಲ, ಸೊ ನೀರೆಲ್ಲ ತೊಟ್ಟಿಗ್ತಾ ಇದೆ, ಕೈಯೆಲ್ಲ ಚುಮ್ಮ ಅಂತ ಇದೆ. ಆಮೇಲೆ ನೀವು ಪ್ರತಿ ಸಲ ಒಂದು ಸ್ವಲ್ಪ ಕೊಟ್ಟು ಮತ್ತೆ ಒಂಚೂರು ಬಿಟ್ಟು ಮತ್ತೆ ಕೊಡ್ತಾಯಿದ್ರೆ ಏನೋ ಫುಲ್ಲು ಎಳ್ದಂಗೆ ಆಗುತ್ತೆ. ಆ ಥರ ಇರಬಾರ್ದು, ನಿಮಗೆ ಫೀಲ್ ಆಗಬಾರ್ದು. ಟೋಟಲ್ ಕೊಡಬೇಕಾದ್ರೆ ಫೀಲ್ ಆಗಬಾರ್ದು, ಆ ಥರ ಹೋಗಬೇಕು. ನಾನು ಏತ ನೋಡಿದ್ದೀರಾ, ಹಿಂಗೆ ಕೊಟ್ಟರೆ ಅಂತ ಹೋಗ್ಬಿಡುತ್ತೆ. ಸೊ ಈಗ ಡ್ರೈವ್ ಮೋಡಿಂದ ಸ್ಪೋರ್ಟ್ಸ್ ಮೋಡ್ಗೆ ಹಾಕೋತೀನಿ ಅಂದ್ಕೊಳ್ಳಿ. ಕುತ್ಕೊಂಡು ಓಡಿಸ್ಬೇಕಾದ್ರೆ ಅಂತೂ ಸೀರಿಯಸ್ಸಾಗಿ ಸಕಾಲಾಗಿದೆ, ಫುಲ್ ಬಲ್ಜಾಗಿದೆ. ರೋಡಲ್ಲಿ ಅಕ್ಕಪಕ್ಕ ಹೋಗೋರೆಲ್ಲ ನೋಡ್ತಾ ಇರ್ತಾನೆ, ಯಾವುದಿದು ಇಷ್ಟು ದೊಡ್ಡ ಗಾಡಿ ಹಿಂಗೆ ಓಡಿಸ್ತಾನೆ, ಸೌಂಡೇ ಬರ್ತಾಯಿಲ್ವಲ್ಲ ಅಂತ. ಸೊ ಕಾಮನ್ನು ಈ ಗಾಡಿ ಎಲ್ಲ ಜನ ನೋಡಿದಾಗ ಅಂದ್ಕೊಳ್ಳೋದು ಹಂಗೇ. ಸೊ ಈ ಗಾಡಿಗಳದ್ದು ರಿಯಾಕ್ಷನ್ ವೀಡಿಯೋ ಅಂದರೆ ಪಬ್ಲಿಕ್ ನೋಡಿದಾಗ ಏನು ಅಂದ್ಕೋತಾರೆ ಅಂಥವೆಲ್ಲ ಇಲ್ಲ. ಪಬ್ಲಿಕ್ ಹತ್ರನೇ ಹೋಗ್ಬಿಟ್ಟು ರಿಯಾಕ್ಷನ್ ವೀಡಿಯೋಸ್ ಎಲ್ಲ ಮಾಡೋಣ. ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಮಾಡ್ತೀನಿ ಕಸ್ಟಮರ್ ಹತ್ರನೇ ಕೇಳ್ಬಿಟ್ಟು ಒಂದಿನ. ಸೊ ನೋಡೋದಲ್ಲ, ಇವಾಗ ಓಡಿಸೋದು ಕಂಫರ್ಟ್ ಇದೆ, ಅಕ್ಕಪಕ್ಕ ಜನ ನೋಡ್ತಾ ಇರ್ತಾರೆ. ಆಮೇಲೆ ನುಗ್ಸಾಡೋದಕ್ಕೂ ಚೆನ್ನಾಗಿದೆ ಅಂತ ಹೇಳಿದೆ. ಈಗ ಚೆನ್ನಾಗಿ ಇಲ್ದಿರೋ ಪಾಯಿಂಟ್ಸ್ನೆಲ್ಲ ಹೇಳ್ತೀನಿ. ಫಸ್ಟ್ ಬಂದುಬಿಟ್ಟು ಥ್ಯಾಂಕ್ ಯು, ಯಾರೋ ದೇವರು ಇಲ್ಲೆಲ್ಲೋ ಇಟ್ಕೊಂಡಿದ್ದೆ. ಸೊ ಚೆನ್ನಾಗಿದೆ ಗಾಡಿ, ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇದೆ. ಈಗ ಚೆನ್ನಾಗಿ ಇಲ್ದಿರೋ ಪಾಯಿಂಟ್ಸ್ ಎಲ್ಲ ಹೇಳ್ತೀನಿ, ಏನೇನು ಡಿಸಡ್ವಾಂಟೇಜಸ್ ಇದೆ ಈ ಗಾಡಿ ಇಲ್ಲಿ ಅಂತ. ಫಸ್ಟ್ ಬಂದ್ಬಿಟ್ಟು ಮೊದಲನೇದು ಮೇಯ್ನು ಎಲ್ಲರೂ ನೋಡೋದು ಸಸ್ಪೆನ್ಷನ್ ಅಂತ ಕಲ್ಲಿದ್ದಂಗೆ ಐತೆ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಇಳಿಸಿದಾಗ ಎಲ್ಲೂ ಶೇಕ್ ಆಗೋಲ್ಲ, ಗಟ್ಟಿಗೆ ಕೂತ್ಕೊಳ್ಳುತ್ತೆ ಅಂತ. ಗಾಡಿ ಹೌದು, ಶೇಕ್ ಆಗೋಲ್ಲ, ಎಲ್ಲೂ ಶೇಕ್ ಆಗೋಲ್ಲ. ಸಸ್ಪೆನ್ಷನ್ನು ಮೂವೇ ಆಗೋಲ್ಲ, ಆ ಥರ ಇದೆ. ಸಸ್ಪೆನ್ಷನು ಶೇಕ್ ಆಗೋಲ್ಲ, ಕಲ್ಲಿದ್ದಾಗ ಹಿಂಗೆ ನಿಂತಿರುತ್ತೆ, ಗುಡ್ಡು ಹಿಂಗೆ ಶೇಕು ಆಗೋಲ್ಲ, ಆ ಥರ ಫುಲ್ ಗಟ್ಟಿಗಿರುತ್ತೆ. ಮಗಂದು ಯಾರಾದರೂ ಹಂಪು ಬಂದುಬಿಟ್ರೆ ಅಂತ ಬೆನ್ನೆಲ್ಲ ಒಂದ್ಸಲಿ ಮೂಳೆಲ್ಲ ಎಳೆದ್ಬಿಡುತ್ತೆ, ಆ ರೇಂಜಿಗಿದೆ, ಅಷ್ಟು ಗಟ್ಟಿ ಇದೆ. ಸೊ ಸಸ್ಪೆನ್ಷನ್ ಒಂದು ಸ್ವಲ್ಪ ಸ್ಮೂತ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಶೋರೂಮ್ ಅವ್ರು ಏನಾದರೂ ಅಕಸ್ಮಾತ್ ನಿಮಗೆ ರೀಚ್ ಆದರೆ ಈ ವಿಡಿಯೋದಲ್ಲಿ ನೋಡಿ ಒಂದು ಸ್ವಲ್ಪ ಹಂಗೆ ಚೇಂಜಸ್ ಮಾಡ್ಕೊಳ್ಳಿ. ಸಸ್ಪೆನ್ಷನ್ ಒಂದು ಸ್ವಲ್ಪ ಸ್ಮೂತ್ ಮಾಡಿ ಡ್ಯೂಕ್ 200 ಹಾಕ್ಬಿಡಿ, ಮಜಾ ಇರುತ್ತೆ. ಸೊ ಅದು ಬಿಟ್ಟರೆ ನೆಕ್ಸ್ಟು ಟ್ರಾಟಲ್ ರೆಸ್ಪಾನ್ಸು ಅಷ್ಟೊಂದೇನು ಹೇಳೋಕ್ಕಾಗೋ ಥರ ಎಲ್ಲ ಏನು ಚೆನ್ನಾಗಿಲ್ಲ. ಮೋಡ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡೆಲ್ಲ ಹೋಗಬೇಕಾದ್ರೆ. ಅದಾದಮೇಲೆ ಬಿಲ್ಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಬಟ್ ಆದ್ರೂ ಆ ಕಡೆ ಈ ಕಡೆ ಒಂದೊಂದು ವಯರ್ಗಳೆಲ್ಲ ಆಚೆ ಬಂದಿದೆ. ಸೊ ಆ ವಯರ್ಗಳೆಲ್ಲ ಸ್ವಲ್ಪ ಒಳಗಡೆ ಹೋಗಿ ನೀಟಾಗೆಲ್ಲ ಕರೆಕ್ಟಾಗಿ ಮಾಡಿದರೆ ಚೆನ್ನಾಗಿರೋದು. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಕನ್ಸೋಲಲ್ಲಿ ಇನ್ನೂ ಸ್ವಲ್ಪ ಏನಾದರೂ ಕೊಡಬೇಕಾಗಿತ್ತು, ಕ್ಯಾಚಿಯಾಗಿ ಏನಾದರೂ ಕೊಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು. ಆಮೇಲೆ ಕಲರು ಈ ರೆಡ್ಡು ಏನೋ ಸೂಟ್ ಆಗ್ತಾಯಿಲ್ಲ. ನೀವು ಕಾಪಿ ಮಾಡೋದೇ ಮಾಡಿದ್ದೀರಾ, ಗ್ರೀನ್ ಕಲರು ಹಾಕೋಬಿಟ್ಟಿದ್ದಿದ್ರೆ ಆ ಗ್ರೀನ್ ಕಲರ್ ಸಕ್ಕತ್ತಾಗಿ ಬಂದಿರೋದು ಕವಾಸಕ್ಕಿದು. ನೀವು ಮೋಸ್ಟ್ಲಿ ಬೆನ್ನೆಲ್ಲಿ ಕಾಪಿ ಮಾಡಿರಬೇಕು ಅನಿಸುತ್ತೆ. ಆಮೇಲೆ ತಿರುಗ್ಸೋಕ್ಕಾಗಲ್ಲ ಗುರು, ಸೇಮ್ ಸ್ಪೋರ್ಟ್ಸ್ ಗಾಡಿಗಳ ಥರನೇ ತಿರುಗ್ಸೋಕ್ಕಾಗಲ್ಲ. ಆಮೇಲೆ ನಿಮಗೆ ರಿವರ್ಸು ಅಷ್ಟೇ ಪವರ್ಫುಲ್ ಬರುತ್ತೆ ನೋಡಿ. ಈಗ ರಿವರ್ಸ್ಗೆ ಹಾಕ್ಕೊಂಡಿದ್ದೀನಿ, ರಿವರ್ಸು ಅಷ್ಟೇ ಪವರ್ಫುಲ್ ನೋಡಿ ಹೆಂಗೆ ಹೋಗುತ್ತೆ. ಓ ಬ್ರೇಕ್ಸು ಅಷ್ಟೇ ಹೆವಿ ಆಗಿದೆ. ವಾಚ್ಮ್ಯಾನ್ ನೋಡಿ ಸೈಕ್ ಆಗ್ಬಿಟ್ಟ ನೋಡಿ, ಚೆನ್ನಾಗಿ ಹೋಗ್ತಾ ಇದೆ. ಬಟ್ ಇಲ್ಲಿ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ಪರ್ಸೆಂಟೇಜು. ಬಟ್ ನಿಲ್ಲಿಸಿದಾಗ ಒಂದ್ಸಲಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಏನು ಎತ್ತ ಅಂತ. ಸೊ ನನ್ನ ಪ್ರಕಾರ ಎಲೆಕ್ಟ್ರಿಕ್ ಬೈಕ್ಸಲ್ಲಿ, ಪೆಟ್ರೋಲ್ ಬೈಕ್ಸ್ ಆಗಲಿ, ಬ್ರೇಕ್ನ ಬಂದು ಕಾಲ ಹತ್ರನೇ ಇದ್ದರೆ ಒಳ್ಳೆಯದು. ಯಾಕಂದರೆ ಎರಡೂ ಕೈ ಹತ್ರನೇ ಇದ್ಬಿಟ್ರೆ ಅದೇನೋ ಅವಾಗವಾಗ ಕಾಲು ಕೆಳಗಡೆ ಸುಮ್ಮನೆ ಒತ್ತುತ್ತಾನೆ ಇರ್ತೀವಿ. ಇವಾಗ ಇಷ್ಟೆಲ್ಲ ಹೇಳಿದೆ, ಈಗ ನಿಮ್ಗೆ ಡೌಟ್ ಇರುತ್ತೆ ಈ ಗಾಡಿ ಎಷ್ಟು ಗುರು ಅಂತ. ಸೊ ಪ್ರೈಸ್ ಬಂದುಬಿಟ್ಟು ಈ ಗಾಡಿದು 1.5 ಇಂದ 1.80 ಇದೆ. ಸೊ ಕರೆಕ್ಟಾಗಿ ಕಂಪ್ನಿ ವೆಬ್ಸೈಟಲ್ಲಿ ಒಂದು ಪ್ರೈಸ್ ಇದೆ, ಆಮೇಲೆ ಸೇಲ್ ಮಾಡೋ ಕಡೆ ಒಂದು ಪ್ರೈಸ್ ಇದೆ. ಸೊ ಪ್ರೈಸ್ ಕರೆಕ್ಟಾಗಿ ನನಗೂ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ. 1.5 1.80 ಏನು ಅನಿಸುತ್ತೆ, ಪ್ರೈಸ್ ಕೊಡ್ಬೋದಾ, ವರ್ತಿದೆಯಾ ಈ ಗಾಡಿಗೆ, ಇಲ್ಲ ಬೇರೆ ಯಾವುದಾದ್ರು ಎಲೆಕ್ಟ್ರಿಕ್ ಬೈಕ್ ನೋಡ್ಬೋದಾ ಅಂತ. ಸೊ ಸದ್ಯಕ್ಕೆ ಇಷ್ಟೇ ನಮ್ಮ ಎಲೆಕ್ಟ್ರಿಕ್ ಸೂಪರ್ ಬೈಕ್ ಬಗ್ಗೆ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಎಂಟೈರ್ ವೀಡಿಯೋ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ, ನಮ್ಮ ಕಂಟೆಂಟ್ ಇಷ್ಟ ಆಗ್ತಿದೆಯಾ ಕಮೆಂಟ್ ಮಾಡಿ. 50K ಹತ್ರ ಇದ್ದೀವಿ, ಆದಷ್ಟು ಶೇರ್ ಮಾಡಿ ಎಲ್ರಿಗೂ. 50K ಸೆಲೆಬ್ರೇಷನ್ ಮಾಡುವ. ಸೊ ಹಿಂಗೆ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀವಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.